ಸಬರಮತಿ ನದಿ ದಡದ ತೀರದಲ್ಲಿ ಒಂದು ದೊಡ್ಡ ಹಳ್ಳಿ ಇದೆ. ಗಾಂಧೀಜಿಯವರ ನೆನಪಿನಲ್ಲಿ ಇಲ್ಲಿನ ಜನರು ಈ ಹಳ್ಳಿಯನ್ನು ಗಾಂಧಿನಗರವೆಂದು ಕರೆಯುತ್ತಾರೆ ಮತ್ತು ಗಾಂಧೀಜಿಯವರ ಆದರ್ಶದಿಂದಲೇ ನಡೆಯುತ್ತಾರೆ. ನಮ್ಮ ಗಾಂಧಿನಗರದಲ್ಲಿ ನನಗನ್ಸುತ್ತೆ ಇವತ್ತಿಗೂ ಕೂಡ ಗಾಂಧಿ ನಮ್ ಜೊತೆನೆ ಇದ್ದಾರೆ ಅಂತ. ನಮಗೆ ಅಗತ್ಯ ಬಿದ್ದಾಗ ದಾರಿ ತೋರಿಸ್ತಾರವರು. ಸರಿಯಾಗಿ ಹೇಳ್ದೆ, ಇವತ್ತಿಗೂ ಕೂಡ ಜನಗಳ ಮನಸ್ಸಿನಲ್ಲಿ ಮನುಷ್ಯತ್ವ ಉಳಿಸ್ಕೊಂಡಿದ್ದಾರೆ. ಯಾರಿಗಾದ್ರೂ ತೊಂದರೆ ಆಯ್ತು ಅಂತಂದ್ರೆ ಎಲ್ಲರೂ ಒಟ್ಟಿಗಾಗಿ ಅವ್ರಿಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದ್ಬಿಡ್ತಾರೆ. ಇದನ್ನೇ ಅಲ್ವಾ ಬಾಪು ನಮಗೆ ಕಲ್ಸಿರೋದು, ಮನುಷ್ಯತ್ವವನ್ನ ಯಾವತ್ತೂ ಕೂಡ ತಮ್ಮ ಮನಸ್ಸಿಂದ ತೆಗ್ದು ಹಾಕ್ಬಾರ್ದು ಅಂತ. ಮಳೆಗಾಲವು ಶುರುವಾಗುತ್ತದೆ. ಹೆಚ್ಚು ಮಳೆ ಸುರಿಯುವ ಕಾರಣ ಸಬರಮತಿಯ ನೀರಿನ ತೀರ ತೀವ್ರವಾಗಿ ಹೆಚ್ಚಾಗುತ್ತದೆ. ಈ ಸಲ ಅಂತೂ ತುಂಬಾ ಚೆನ್ನಾಗಿ ಮಳೆ ಆಗ್ತಿದೆ. ಹೀಗೆ ಮಳೆ ಆಯ್ತು ಅಂತ ಹೇಳಿದ್ರೆ ನದಿನಲ್ಲಿ ಪ್ರವಾಹ ಬರೋ ಸಾಧ್ಯತೆ ಇರುತ್ತೆ. ಕೊನೆ ಸಲ ಪ್ರವಾಹ ಬಂದಾಗ ನಮಗೆ ಬದುಕೋದಕ್ಕೆ ಎಷ್ಟು ಕಷ್ಟ ಆಗಿತ್ತು ಗೊತ್ತಾಯ್ತಲ್ವಾ ನಿಂಗೆ? ಮನೆ ಒಳಗೆಲ್ಲ ನೀರ್ ತುಂಬಿಕೊಂಡಿತ್ತು. ಗಾಂಧಿನಗರದ ಜನರಿಗೆ ಯಾವುದರ ಭಯವಿತ್ತೋ ಹಾಗೆ ಆಯಿತು. ತೀವ್ರವಾಗಿ ಮಳೆ ಸುರಿದ ಕಾರಣ ಸಬರಮತಿಯ ನದಿಯಲ್ಲಿ ಪ್ರವಾಹವಾಯಿತು ಮತ್ತು ಜನರ ಮನೆಗಳಲ್ಲಿ ನೀರು ತುಂಬಲಾರಂಭಿಸಿತು. ಮನೆಯಿಂದ ಹೊರಗೆ ಬರಲು ಜನರಿಗೆ ಕಷ್ಟವಾಯಿತು. ಎಲ್ಲ ರಸ್ತೆ ದಾರಿ ಗಲ್ಲಿಗಳಲ್ಲಿ ನೀರು ತುಂಬಿ ಹೋಯಿತು. ನೋಡುದ್ಯಾ ಏನ್ ಭಯ ಆಯ್ತು, ಅದೇ ಆಗೋಯ್ತಲ್ಲ. ಮತ್ ಈಗ ಹೇಗೆ ಈ ಪ್ರವಾಹನ ತಡ್ಕೊಳ್ಳೋದ್ ನಾವು? ಅದಂತೂ ಭಗವಂತನಿಗೆ ಗೊತ್ತು. ಅಯ್ಯೋ ದೇವ್ರೆ, ನಮ್ ಮನೆ ರೇಷನ್ ಕೂಡ ಕಡಿಮೆ ಆಗ್ತಿದೆ. ಈ ಪ್ರವಾಹ ಬಂದಿರೋದ್ರಿಂದಾಗಿ ರಸ್ತೆ ಎಲ್ಲ ಮುಚ್ಚಿ ಹೋಗ್ಬಿಟ್ಟಿದೆ. ಹಳ್ಳಿಯಿಂದ ಹೊರಗಡೆ ಹೋಗೋದಕ್ಕಂತೂ ಸಾಧ್ಯನೇ ಇಲ್ಲ. ಗಾಂಧಿನಗರದಲ್ಲಿ ಪ್ರವಾಹದಿಂದ ನಗರದ ಎಲ್ಲಾ ಕನೆಕ್ಷನ್ಗಳು ಮುರಿದಿದ್ದವು. ಈಗ ಜನರ ಹತ್ತಿರ ಮನೆಯೊಳಗೆ ಇದ್ದಂತಹ ರೇಷನ್ ಹಾಗೂ ಆಹಾರ ಪದಾರ್ಥಗಳು ನಿಧಾನವಾಗಿ ನಶಿಸುತ್ತಾ ಖಾಲಿಯಾಗತೊಡಗಿತು. ಅಲ್ವೋ ಕಿಶನ್, ಮನೇಲಿಟ್ಟ ರೇಷನ್ ಎಲ್ಲ ಖಾಲಿಯಾಗಿ ಹೋಯ್ತು. ಒಂದ್ ವೇಳೆ ನಿನ್ನ ಮನೇಲಿ ಏನಾದ್ರೂ ಉಳ್ಕೊಂಡಿದ್ರೆ ನನಗ್ ಸ್ವಲ್ಪ ಕೊಡ್ತೀಯ? ನಮ್ ಮನೇಲಿರೋ ವಸ್ತುಗಳೆಲ್ಲ ನಿನ್ನೆ ರಾತ್ರಿನೇ ಖಾಲಿಯಾಗಿ ಹೋಯ್ತು. ಇದೇ ಕಾರಣದಿಂದ ನಾವು ಬೆಳಗ್ಗೆ ನಾಷ್ಟ ಕೂಡ ಮಾಡ್ಲಿಲ್ಲ. ಇದೇ ರೀತಿಯಾಗಿ ಎಲ್ಲರ ಹಸಿವು ಮರೆಯುವಂತಹ ಸಂದರ್ಭ ಒದಗಿ ಬಂದಿತ್ತು. ಈ ವಿಷಯ ತಿಳಿದು ಬಂದಂತಹ ಮತ್ತೊಂದು ಹಳ್ಳಿಯ ಹುಡುಗ ಪ್ರಣವ್ ಈ ಹಳ್ಳಿಗೆ ಬಂದು ಪಾನಿಪುರಿ ಮಾರುವ ಯೋಚನೆ ಮಾಡುತ್ತಾನೆ. ಆ ಹುಡುಗ ಒಂದು ದೋಣಿಯನ್ನು ಮಾಡಿಕೊಂಡು ಇಲ್ಲಿಗೆ ಪಾನಿಪುರಿಯನ್ನು ಮಾರಲು ಬರುತ್ತಾನೆ. ಬನ್ನಿ ಅಣ್ಣ, ಪಾನಿಪುರಿ ತಿನ್ನಿ, 10 ರೂಪಾಯಿಗೆ 5 ಪಾನಿಪುರಿ ಸಿಗುತ್ತೆ. ಪ್ರಣವ್ನ ಧ್ವನಿಯನ್ನು ಕೇಳಿ ತುಂಬಾ ಜನರು ತಮ್ಮ ಮನೆಯ ಮಹಡಿಯಿಂದ ಅವನನ್ನು ಕರೆಯುತ್ತಾರೆ ಮತ್ತು ಪಾನಿಪುರಿಯನ್ನು ಕೊಡಲು ಕೇಳುತ್ತಾರೆ. ಪ್ರಣವ್ ಸುನೀತಾಳ ಮನೆಯ ಹತ್ತಿರ ಹೋಗಿ ಪಾನಿಪುರಿ ಕೊಡಲು ಹೋಗುತ್ತಾನೆ. ಅದೇ ಸಮಯದಲ್ಲಿ ನೀರಿನ ಅಲೆಯೊಂದು ಬರುತ್ತದೆ ಮತ್ತು ಅವನ ದೋಣಿಯನ್ನು ಮಗುಚಿ ಹಾಕುತ್ತದೆ. ಕಾಪಾಡಿ, ಯಾರಾದ್ರೂ ಕಾಪಾಡಿ, ನನಗೆ ಈ ಜೋದಕ್ ಬರೋದಿಲ್ಲ, ನಾನು ಮುಳುಗೋಗ್ತೀನಿ, ಕಾಪಾಡಿ. ಆದರೆ ನೀರಿನ ವೇಗಗತಿ ತೀವ್ರವಾಗಿದ್ದರಿಂದ ಯಾರು ಅವನಿಗೆ ಸಹಾಯ ಮಾಡಲು ಮುಂದಾಗಲಿಲ್ಲ. ಹಾಗೆಯೇ ಪ್ರಣವ್ ನೀರಿನ ಪ್ರವಾಹದಲ್ಲಿ ತೇಲಿ ಬಂದು ಈ ಹಳ್ಳಿಯಿಂದ ಹೊರಗೆ ಬಂದನು ಮತ್ತು ಒಂದು ಮರದ ಹತ್ತಿರ ನಿಂತನು. ಅಯ್ಯೋ ದೇವ್ರೆ, ಇವತ್ ನಾನು ಸತ್ತೇ ಹೋಗ್ತಿದ್ದೆ. ಈ ಮರದಿಂದ ಮಾಡಿರೋ ದೋಣಿನ ಹಿಡ್ಕೊಂಡ್ರೆ ಪಾನಿಪುರಿ ನನಗೆ ಮಾರೋದಕ್ಕಾಗಲ್ಲ, ನಾನೀಗ ಬೇರೆ ದಾರಿನೇ ಹುಡ್ಕೋಬೇಕು. ಪ್ರಣವ್ ಕಾಡಿನಿಂದ ಹಾದು ಮನೆಗೆ ಹೋಗುತ್ತಿದ್ದ. ಆಗ ಅವನ ಗಮನ ಬೆಟ್ಟದ ಮೇಲೆ ಇರುವಂತಹ ಮೋಡದ ಮೇಲೆ ಹರಿಯಿತು. ಆಗ ಅವನಿಗೆ ಬಂದಂತ ಯೋಚನೆ, ಅವನು ಮೋಡದ ದೋಣಿ ಮಾಡುವುದು ಮತ್ತು ಅದರಲ್ಲಿ ಪಾನಿಪುರಿಯನ್ನು ಮಾರುವುದು. ಈಗ ಅವನು ಮೋಡದ ಹತ್ತಿರ ಹೋಗುತ್ತಾನೆ. ನಾನಿಲ್ಲಿಂದ ಸ್ವಲ್ಪ ಮೋಡನ ತಗೊಂಡು ಹೋಗ್ಬೋದಾ? ನನಗೊಂದು ದೋಣಿ ಅಗತ್ಯ ಇದೆ. ಹಾ, ಈ ಮೋಡಗಳಂತೂ ಪ್ರಕೃತಿಯ ಉಡುಗೊರೆ. ನೀನು ಇದರ ಪ್ರಯೋಗವನ್ನ ನಿನಗೋಸ್ಕರ ಮಾಡ್ಕೋಬಹುದು. ಆದ್ರೆ ಒಂದು ಮಾತ್ರ ನೆನಪಲ್ಲಿಟ್ಕೋ, ಒಂದ್ ವೇಳೆ ನೀನು ಈ ಮೋಡನ ನಿನ್ನ ಸ್ವಾರ್ಥ ಅಥವಾ ನಿನ್ನ ಆಸೆಗೆ ಇದನ್ನ ಬಳಸ್ಕೊಂಡ್ರೆ ಮತ್ತೆ ತಿರುಗಿ ನಿನಗಿದ್ರಿಂದ ತೊಂದರೆಗಳಾಗತ್ತೆ. ಸರಿ, ನಾನು ಯಾವತ್ತೂ ಕೂಡ ಇದರ ಪ್ರಯೋಗವನ್ನ ನನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದಿಲ್ಲ. ನನಗೀಗ ಬೇಗ ಸ್ವಲ್ಪ ಮೋಡನ ಕೊಟ್ಬಿಡಿ, ನನಗೆ ಪಾನಿಪುರಿ ಮಾರೋದಕ್ಕೆ ಹೋಗ್ಬೇಕು. ಪ್ರಣವ್ ಬೆಟ್ಟದ ಮೇಲೆ ಹಾರುತ್ತಿರುವ ಕೆಲವು ಮೋಡ ತೆಗೆದುಕೊಳ್ಳುತ್ತಾನೆ, ಅದರಿಂದ ದೋಣಿ ಮಾಡಿ ಅದರಲ್ಲಿ ಪಾನಿಪುರಿ ಇಟ್ಟುಕೊಳ್ಳುತ್ತಾನೆ. ನಂತರ ಗಾಂಧಿನಗರಕ್ಕೆ ಹೊರಡುತ್ತಾನೆ. ಈ ಬಾರಿಯೂ ಕೂಡ ವೇಗವಾಗಿ ಅಲೆಗಳು ಬರುತ್ತಿದ್ದವು. ಅಲೆಗಳು ತನ್ನ ಜಾದುವಿನ ಮೋಡದ ದೋಣಿಗೆ ತಗುಲುತ್ತವೆ, ಆದರೆ ಈ ಬಾರಿ ಅವು ದೋಣಿಗೆ ಏನು ಮಾಡಲಾಗದಾಗಿದ್ದವು. ನೋಡಿದ್ರ, ನಾನೀ ಮೋಡದಿಂದ ಕೂಡ ಪಾನಿಪುರಿ ಮಾರ್ಬೋದು, ಈ ಅಲೆಗಳು ನನಗೆ ಏನು ಮಾಡೋಕ್ ಸಾಧ್ಯ ಇಲ್ಲ. ಪ್ರಣವ್ ಮತ್ತೆ ಪಾನಿಪುರಿಯನ್ನು ಮಾರುವುದಕ್ಕೆ ಕೂಗುತ್ತಾನೆ.
ಬನ್ನಿ ಸ್ನೇಹಿತರೆ ಬನ್ನಿ ಪಾನಿಪುರಿ ತಿನ್ನಿ ತಾಜಾ ತಾಜಾ ಪಾನಿಪುರಿ ಪ್ರಣವ್ನ ಧ್ವನಿಯನ್ನು ಕೇಳಿ ಸುನೀತಾ ತನ್ನ ಮಹಡಿಯ ಮೇಲೆ ಹೋಗುತ್ತಾಳೆ ಹೋಗಿ ಅಲ್ಲಿ ಪ್ರಣವ್ನನ್ನು ಕೂಗುತ್ತಾಳೆ ಅಯ್ಯೋ ಅಣ್ಣ ಹೇಗಿದ್ದೀರಾ ನೀವು ಅವತ್ತಿನ ದಿನ ನಿಮ್ಮ ದೋಣಿನು ಕೊಚ್ಚಿಕೊಂಡು ಹೋಗಿತ್ತು ಇವತ್ತು ಸ್ವಲ್ಪ ಹುಷಾರಾಗಿರಿ ನೀವೇನೋ ಯೋಚನೆ ಮಾಡಬೇಡಿ ಅಮ್ಮ ಇವತ್ತು ಹಾಗೇನೋ ಆಗಲ್ಲ ನನ್ನ ಹತ್ರ ಮೋಡಗಳ ದೋಣಿ ಇದೆ ಇದಕ್ಕೆ ಎಷ್ಟು ಬಾರ ಹಾಕಿದ್ರು ಏನು ಆಗಲ್ಲ ನೀವು ಪಾನಿಪುರಿ ತಿನ್ನಿ ಅಷ್ಟೇ ತುಂಬಾ ಹಶವಾಗ್ತಿದೆ 20 ರೂಪಾಯಿ ಕೊಡಿ ಪ್ರಣವ್ 20 ರೂಪಾಯಿಯ ಪಾನಿಪುರಿಯನ್ನು ಒಂದು ಪ್ಲೇಟ್ನಲ್ಲಿ ಸುನೀತಾಗೆ ತನ್ನ ಮನೆಯ ಮಹಡಿ ಮೇಲೆ ಕೊಡುತ್ತಾನೆ ನಂತರ ತನ್ನ ಜಾದುವಿನ ಮೋಡದ ದೋಣಿಯನ್ನು ತೆಗೆದುಕೊಂಡು ಮತ್ತೊಂದು ಮನೆಯ ಕಡೆ ಸಾಗುತ್ತಾನೆ ಕಿಶನ್ನ ದೃಷ್ಟಿ ಪ್ರಣವ್ ಮೇಲೆ ಬೀಳುತ್ತದೆ ಮತ್ತು ಅವನು ಅವನನ್ನ ಕೂಗಿ ಕರೆಯುತ್ತಾನೆ ಒಳ್ಳೆದಾಯ್ತು ಅಣ್ಣ ನೀನು ಬಂದಿದ್ದು ಸ್ವಲ್ಪ ದಿನದಿಂದ ಊಟನೇ ಮಾಡಿಲ್ಲ ನಾವು ಈಗ ಪಾನಿಪುರಿಯಿಂದನೇ ಹೊಟ್ಟೆ ತುಂಬಿಸ್ಕೋಬೇಕು ಬೇಗ ನಮಗೊಂದು ಪ್ಲೇಟ್ ಪಾನಿಪುರಿ ಕೊಟ್ಬಿಡು ಪ್ರಣವ್ ಒಂದು ಪ್ಲೇಟಿನ ಪಾನಿಪುರಿಯನ್ನು ಮಾಡಿ ಕಿಶನ್ಗೆ ಕೊಡುತ್ತಾನೆ ಮತ್ತು ಕಿಶನ್ ಹಸಿವಿನಿಂದಾಗಿ ಬೇಗ ಬೇಗ ಪಾನಿಪುರಿಯನ್ನು ತಿಂದು ಖಾಲಿ ಮಾಡುತ್ತಾನೆ ಅಣ್ಣ ಇನ್ನೊಂದು ಪ್ಲೇಟ್ ಮತ್ತೆ ಮಾಡ್ಕೊಡ್ತೀಯಾ ಈಗ ಪ್ರಣವ್ ಪಾನಿಪುರಿ ಮಾಡಲಾರಂಭಿಸುತ್ತಾನೆ ಮತ್ತು ಕಿಶನ್ ಅದನ್ನ ತಿಂತಾನೆ ತುಂಬಾ ಹೊತ್ತಿನವರೆಗೆ ಇದು ನಡೀತಾನೆ ಇರುತ್ತೆ ಮತ್ತು ಸ್ವಲ್ಪ ಸಮಯದ ನಂತರ ಕಿಶನ್ನ ಹಸಿವು ನೀಗಿದಾಗ ಅವನೇ ತಾನಾಗಿ ಪ್ರಣವ್ಗೆ ನಿಲ್ಲಲು ಹೇಳುತ್ತಾನೆ ಸಾಕು ಅಣ್ಣ ಹೊಟ್ಟೆ ತುಂಬತು ಇನ್ ಮಾಡಬೇಡ ಈಗ ಎಷ್ಟು ದುಡ್ಡು ಆಯ್ತು ಅಂತ ಹೇಳು ನನಗೆ ನಿಮ್ಮದ 50 ರೂಪಾಯಿ ಆಗೋಯ್ತು ಪ್ರಣವ್ ಮತ್ತೊಂದು ಮನೆಯ ಕಡೆಗೆ ಸಾಗುತ್ತಾನೆ ಇದೇ ರೀತಿಯಾಗಿ ಪ್ರಣವ್ನ ಪಾನಿಪುರಿ ಮಾರುವ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಲಾರಂಭಿಸುತ್ತದೆ ಹಾಗೆ ಸ್ವಲ್ಪ ಸಮಯದ ನಂತರ ಅವನಿಗೆ ಅತಿ ಆಸೆಯಾಗುತ್ತದೆ ಮತ್ತು ಅವನು ಪಾನಿಪುರಿಯ ಬೆಲೆಯನ್ನು ಹೆಚ್ಚಿಸುತ್ತಾನೆ ಅಣ್ಣ 1 ಪ್ಲೇಟ್ ಪಾನಿಪುರಿಗೆ ಎಷ್ಟು ಆಗುತ್ತೆ 100 ರೂಪಾಯಿ ಆಗುತ್ತೆ ಇದನ್ನ ತುಂಬಾ ಹೆಚ್ಚಿನ ಬೆಲೆಗೆ ಮಾರ್ತಾ ಇದ್ದೀರಾ ನೀವು ಪ್ರವಾಹದಿಂದ ಇಷ್ಟೊಂದು ಲಾಭ ಪಡ್ಕೊಳ್ಳಬೇಡಿ ಇದರಿಂದ ಬಡವರು ಹಸಿವಿನಿಂದಾನೆ ಸಾಯ್ತಾರೆ ನಿನಗೆ ಪಾನಿಪುರಿ ಬೇಕು ಅಂದ್ರೆ ತಿನ್ನು ಇಲ್ಲ ಅಂದ್ರೆ ಬಿಟ್ಬಿಡು ನನಗೆ ಏನು ಮಾಡಬೇಕು ಏನು ಮಾಡಬಾರದು ಅಂತ ಹೇಳಕ್ಕೆ ಬರಬೇಡ ನಾನು ಈ ಹಿಂದೆ ತುಂಬಾನೇ ಕಷ್ಟಪಟ್ಟಿದ್ದೀನಿ ಈಗ ದುಡ್ಡು ಮಾಡೋ ಸಂದರ್ಭ ಬಂದಿದೆ ಹೀಗೆ ಮಾಡಿ ಪ್ರಣವ್ ಜನರಿಂದ ಹಣವನ್ನು ಲೂಟಿ ಮಾಡುತ್ತಿದ್ದ ಅವನಿಗೆ ಯಾರ ಮೇಲೂ ದಯೆ ಬರುತ್ತಿರಲಿಲ್ಲ ಅವರು ಹಸಿವಿನಿಂದ ಬಳಲುತ್ತಿದ್ದರೂ ಕೂಡ ಅಪ್ಪ ತುಂಬಾ ಹೊಟ್ಟೆ ಹಸಿವಾಗ್ತಿದೆ ನನಗೆ ಪಾನಿಪುರಿ ಕೊಡ್ತೀಯಾ ಆದ್ರೆ ನನ್ನ ಹತ್ರ ನಿನಗೆ ಕೊಡೋದಕ್ಕೆ ಹಣ ಇಲ್ಲ ನಾನು ಹಗ್ಗ ಮಾಡೋ ಕೆಲಸ ಮಾಡ್ತೀನಿ ಆದ್ರೆ ಪ್ರವಾಹದಿಂದ ಯಾರು ನನ್ನ ಹತ್ರ ಹಗ್ಗ ಕೊಂಡ್ಕೊಳ್ತಾ ಇಲ್ಲ ದೊಡ್ಡಿಲ್ಲ ಅಂದ್ರೆ ಹೊಟ್ಟೆ ಹಸ್ಕೊಂಡು ಸಾಯಿ ನಾನು ಇಲ್ಲಿಗೆ ದುಡ್ಡು ಸಂಪಾದನೆ ಮಾಡೋಕ್ ಬಂದಿದ್ದು ದಾನ ಮಾಡೋದಕ್ಕಲ್ಲ ಪ್ರಣವ್ ದುರಾಸೆಯಿಂದ ಆ ಮುದುಕಿಯನ್ನು ಹಸುವಿನಿಂದ ಸಾಯಲು ಬಿಟ್ಟು ಹಾಗೆ ಬರುತ್ತಾನೆ ನಂತರ ಅಲ್ಲಿಂದ ಹೊರಟು ಹೋಗುತ್ತಾನೆ ಆದರೆ ಅವನು ಮೇಘರಾಜನ ಮಾತನ್ನು ಮರೆತಿರುತ್ತಾನೆ ಅದೇ ಸಮಯದಲ್ಲಿ ಜಾದುವಿನ ಮೋಡದ ದೋಣಿಯಿಂದ ನೀರು ಸುರಿಯಲಾರಂಭಿಸುತ್ತದೆ ಮತ್ತು ಅವನ ದೋಣಿ ಮುಳುಗಿ ಹೋಯಿತು ಇದನ್ನು ನೋಡಿದ ಆ ಮುದುಕ ಹೆಂಗಸು ತಾನು ಮಾಡಿದ ಹಗ್ಗವನ್ನು ಅವನ ಹತ್ತಿರ ಎಸೆಯುತ್ತಾಳೆ ಇದನ್ನ ಹಿಡ್ಕೊಳ್ಳಪ್ಪ ಬೇಗ ಈ ಹಗ್ಗನ ಹಿಡ್ಕೊಂಡು ಮೇಲಕ್ಕೆ ಬಂದ್ಬಿಡು ಇಲ್ಲಾಂದ್ರೆ ಈ ಅಲೆಗಳು ನಿನ್ನನ್ನ ತೇಲಿಸ್ಬಿಡುತ್ತೆ ಪ್ರಣವ್ ಹಗ್ಗದ ಸಹಾಯದಿಂದ ಮೇಲೆ ಬಂದು ಬಿಡುತ್ತಾನೆ ನನ್ನ ಕ್ಷಮಿಸು ಅಮ್ಮ ನಾನು ನಿನಗೆ ಹೊಟ್ಟೆ ಹಸ್ಕೊಂಡು ಸಾಯೋದಕ್ಕೆ ಹೇಳ್ಬಿಟ್ಟಿದ್ದೆ ಆದ್ರೆ ಇವತ್ತು ನೀನ್ ನನ್ನ ಜೀವ ಉಳಿಸಿದೆ ಈಗ ಪ್ರಣವ್ಗೆ ತನ್ನ ತಪ್ಪಿನ ಅರಿವಾಗುತ್ತದೆ ಮತ್ತೆ ಅವನು ಎಲ್ಲರಿಂದ ಕ್ಷಮೆ ಯಾಚಿಸುತ್ತಾನೆ ಮತ್ತು ಪ್ರವಾಹ ಮುಗಿಯುವವರೆಗೂ ಎಲ್ಲರಿಗೂ ಪಾನಿಪುರಿಯನ್ನು ತಿನ್ನಿಸುತ್ತಾ ಅವರ ಹಸಿವನ್ನು ನೀಗಿಸುತ್ತಾನೆ ನಾನು ಹೇಳಿದ್ನಲ್ಲ ನಮ್ ಪಾನಿಪುರಿ ವ್ಯಾಪಾರ ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ನೀವು ನೋಡ್ತಾನೆ ಇರ್ತೀರಿ ಹೌದು ಸುಮನ್ ನಿನ್ನ ಬುದ್ಧಿಶಾಲಿತನದಿಂದನೇ ನಾವಿವತ್ತು ಈಗಿದ್ದೀವಿ ಇಲ್ಲಾದ್ರೆ ಏನಾಗ್ತಿತ್ತೋ ಏನೋ ಆ ಕಾಲದ ಒಂದು ಮಾತು ಅಲ್ಲಿ ಸೋನು ಮತ್ತೆ ಸುಮನ್ ಅಂತ ದಂಪತಿಗಳು ರಾಮನಗರದಲ್ಲಿ ಒಂದು ಹಳ್ಳಿಯಲ್ಲಿದ್ರು ಸೋನು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದ ಮತ್ತೆ ಸುಮನ್ ಬೆಳಗ್ಗೆ ಬೆಳಗ್ಗೆ ಅವನಿಗೆ ಲಂಚ್ ಪ್ಯಾಕ್ ಮಾಡಿ ಕೊಡ್ತಿದ್ಲು ಸೋನು ಬಹಳ ಕಷ್ಟಪಡ್ತಿದ್ದ ಲೋ ನೀನು ಯಾಕೋ ಇಷ್ಟು ದುಡಿತಿದ್ಯಾ ಈ ಕಂಪನಿ ಏನು ನಿನ್ನ ಕಂಪನಿ ಅಂತ ತಿಳ್ಕೊಂಡಿದ್ಯಾ ಅತ್ತಿಗೆ ನಿನಗೆ ಅಡುಗೆ ಮಾಡಿ ಕೊಟ್ಟು ಕಲಿಸಿದ್ದಾರೆ ಆ ಊಟವನ್ನು ಹಂಗೇನೆ ಮಡಗಿದ್ಯಾ ಹೋಗಿ ಮೊದಲು ತಿನ್ನು ನನಗೇನು ಹೊಟ್ಟೆ ಹಸಿವಾಗ್ತಿದೆ ಏನ್ ತಗೊಂಬಂದಿದ್ಯಾ ಇವತ್ತು ನನ್ನ ಹೊಟ್ಟೆ ಹಸಿವಿಗಿಂತ ನಿನಗಿನ ಹೊಟ್ಟೆ ಹಸಿವು ಜಾಸ್ತಿ ಆಗಿರೋ ತರ ಕಾಣಿಸ್ತಿದೆ ಅರೆ ಇರೋ ಬರ್ತೀನಿ ಲೋ ಲಂಚ್ ಟೈಮ್ ಬಂದ್ರೆ ಫಸ್ಟ್ ತಿಂದ್ಬಿಡ್ಬೇಕು ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ ಕಣೋ ನನಗೆ ಅತ್ತಿಗೆದ ಅಡಿಗೆನ ತಿನ್ಲೇಬೇಕು ಸರಿ ಸರಿ ಕೊಡ್ತೀನಿ ಕೈಕಾಲ್ನ ತೊಳ್ಕೊಂಡ್ ಬರ್ತೀನಿ ಸೋನು ಮತ್ತೆ ಆಕಾಶ್ ಕೈಕಾಲ್ ತೊಳ್ಕೊಂಡು ಊಟ ಮಾಡಕ್ ಶುರು ಮಾಡಿದ್ರು ಮತ್ತೆ ಇಬ್ರು ಹಂಚ್ಕೊಂಡ್ ತಿಂತಾ ಇದ್ರು ಅದಾದ್ಮೇಲೆ ಇಬ್ರು ಕೆಲಸ ಮಾಡಕ್ ಶುರು ಮಾಡಿದ್ರು ಮತ್ತೆ ಸಂಜೆ ಅವ್ರಿಗೆ ಫ್ರೀ ಆದಾಗ
ಆಕಾಶ್ ಸೋನು ಹತ್ರ ಹೇಳ್ತಾನೆ. ಅರೆ ಸೋನು, ಇವತ್ತಿನ ದಿನ ಹೇಗಿತ್ತು ನಿನಗೆ? ಏನು ಇಲ್ಲ ಕಣೋ, ಯಾವಾಗಲೂ ಹಾಗೇನೆ, ಅಷ್ಟೇನು ಸ್ಪೆಷಲ್ ಏನಿಲ್ಲ. ಅರೆ ಏನು ಸ್ಪೆಷಲ್ ಅಂತ ನಾನಿವಾಗ ಎಲ್ಲ. ಏನಾಯ್ತು, ನೀನ್ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀಯಾ? ಅದು ಬಂದು ಲಂಚ್ ಆದ್ಮೇಲೆ ನಾನು ಬಾಸ್ನ ಕ್ಯಾಬಿನ್ ಪಕ್ಕ ಹೋಗಿದ್ನ, ಅವಾಗ ಅಲ್ಲಿ ಕೇಳಿಸ್ಕೊಂಡೆ. ಅರೆ ಏನು ಕೇಳಿಸ್ಕೊಂಡೆ? ಬಾಸ್ ಏನಾದರೂ ನಿನಗೆ ಕೆಟ್ಟದ್ದು ಮಾಡ್ತಿದ್ದಾರಾ, ಅದಕ್ಕೆ ಟೆನ್ಷನ್ ಆಗಿದೆಯಾ? ಅರೆ ಅದು ನನಗೆ ಬಾಸಿಗೂ ಮಾಮೂಲಿ. ಆದರೆ ಇವತ್ತು ನಾನು ಏನು ಕೇಳಿದೆ ಅಂದರೆ, ನಮ್ಮ ಕಂಪನಿ ಲಾಸಲ್ಲಿ ಹೋಗ್ತಿದೆ ಅಂತೆ, ಆದ್ದರಿಂದ ಫ್ಯಾಕ್ಟ್ರಿಲಿರುವ ಎಲ್ಲರನ್ನೂ ಕೆಲಸದಿಂದ ತೆಗೆದಾಕ್ತೀನಿ ಅಂತ ಹೇಳ್ತಾ ಇದ್ರು. ಇದು ನಾಳೆಯಿಂದನೇ ನಡೆಯುತ್ತೆ ನೋಡು. ಏನೋ ಹೇಳ್ತಿದ್ಯಾ, ಹಾಗೆ ನಡೆದ್ರೆ ನಾವೇನು ಮಾಡೋದು? ಹಾಗೆಲ್ಲ ನಡೀಬಾರ್ದು. ಈ ಕೆಲಸ ಇಲ್ಲಾಂದ್ರೆ ನಾವು ಊಟಕ್ಕೆ ಏನು ಮಾಡೋದು? ನಮಗೆ ಈ ಕೆಲಸನ ಬಿಟ್ಟರೆ ಬೇರೆ ಯಾವ ಕೆಲಸನೂ ಗೊತ್ತಿಲ್ಲ. ಇದನ್ನು ಬಿಟ್ಟು ಬೇರೆ ಯಾವ ಕೆಲಸನ ಮಾಡೋದು? ಹೌದು ಕಣೋ, ನಾನು ಅದನ್ನ ನೆನೆಸ್ಕೊಂಡೆ ಚಿಂತೆ ಪಡ್ತಾ ಇದ್ದೀನಿ. ಆದರೆ ಏನು ಮಾಡೋದು? ಆಕಾಶ್ ಮತ್ತೆ ಸೋನು ಇದೇ ಚಿಂತೆಯಲ್ಲಿ ಹೋಗ್ತಿದ್ರು. ಸೋನು ಆಕಾಶ್ಗೆ ಅವನ ಮನೆಯಲ್ಲಿ ಸ್ವಲ್ಪ ತಿರಕ್ ಹೇಳ್ದ. ಆಗ್ಲೇ ಅಲ್ಲಿ ಆಕಾಶ್ನ ಹೆಂಡತಿ ಪೂಜಾ ಕೂಡ ಬರ್ತಾಳೆ. ಅರೆ ಪೂಜಾ, ನೀನಿಲ್ಲಿ ಏನ್ ಮಾಡ್ತಿದ್ಯಾ? ನೀನ್ ಬರ್ತೀಯಾ? ನನ್ ಕೈಲಿ ಬರಕ್ಕಾಗೋದಿಲ್ಲ. ಸುಮನ್ನತ್ಗೆ ಕರ್ದಿದ್ರು, ಅವ್ರು ಹೇಳ್ತಿದ್ರು ಪಾನಿಪುರಿ ಮಾಡ್ತೀನಿ, ತಿನ್ನಕ್ ಬಂದ್ಬಿಡು ಅಂತ. ನೀವಿಬ್ರು ಬಂದಿದ್ದು ಒಳ್ಳೇದೇ ಆಯ್ತು, ನಿಮ್ಗೂ ಕೂಡ ಪಾನಿಪುರಿ ತಗೊಂಡ್ ಬಂದ್ಬಿಡ್ತೀನಿ. ಪೂಜಾ ಮತ್ತೆ ಸುಮನ್ ಆಕಾಶ್ ಮತ್ತೆ ಸೋನುಗೆ ಪಾನಿಪುರಿ ತಗೊಂಡ್ ಬಂದ್ರು. ಸುಮನ್ ಬಹಳ ಸ್ವಾದಿಷ್ಟವಾದ ಪಾನಿಪುರಿ ಮಾಡ್ತಿದ್ಲು. ಅವಳು ಮಾಡೋ ಪಾನಿಪುರಿ ಆಕಾಶ್ ಮತ್ತೆ ಸೋನುಗೆ ಬಹಳ ಇಷ್ಟ ಆಗ್ತಿತ್ತು. ಸೋನು ಅಂತೂ ಯಾವಾಗ್ಲೂ ಅವಳ ಕೈಯಲ್ಲಿ ಪಾನಿಪುರಿ ಮಾಡಿಸ್ತಿದ್ದ. ಅತಿಗೆ, ನಿಮ್ಮ ಅಡಿಗೆ ಅಂದ್ರೆ ನನಗೆ ತುಂಬಾನೇ ಇಷ್ಟ. ಅದರಲ್ಲೇನೋ ಪಾನಿಪುರಿ ಅಂದ್ರೆ ಇನ್ನೂ ತುಂಬಾನೇ ಇಷ್ಟ. ಈ ಪಾನಿಪುರಿಲಿ ಏನೋ ಒಂದು ಮ್ಯಾಜಿಕ್ ಇದೆ. ಎಷ್ಟು ತಿಂದ್ರು ತಿನ್ಬೇಕು ತಿನ್ಬೇಕು ಅನಿಸ್ತಿದೆ. ಅರೆ ಹೌದು, ಅವನು ಹೇಳ್ತಿರೋದು ನಿಜನೇ. ನೀನು ಮಾಡೋ ಪಾನಿಪುರಿ ಎಷ್ಟು ದೊಡ್ಡದಂದ್ರೆ, ಒಂದ್ಸಲ ಬಾಯಿಯೊಳಗೆ ಹಾಕಿದ್ರೆ ಹೊಟ್ಟೆನೇ ತುಂಬಿಬಿಡುತ್ತೆ. ನಿನ್ನ ಕೈಯಲ್ಲಿ ಮಾಡಿದ ಪಾನಿಪುರಿನ ತಿಂದ್ರೆ ನಮ್ಮ ಕಷ್ಟ ಎಲ್ಲ ಮರ್ತೋಗ್ಬಿಡುತ್ತೆ. ಯೋಚನೆನಾ? ಏನ್ ಯೋಚನೆ? ಯಾವ ಯೋಚನೆಗಳ ಬಗ್ಗೆ ಮಾತಾಡ್ತಿದ್ದೀರಾ? ಎಲ್ಲ ಸರಿಯಾಗಿದೆ ತಾನೆ? ಅರೆ ಸೋನು, ಯಾಕೆ ಅತಿಗೆಗೆ ಕಷ್ಟ ಕೊಡ್ತಿದ್ಯಾ? ಸುಮ್ಮನೆ ಇರು. ಇಲ್ಲ, ನನಗೂ ಗೊತ್ತು ನಿಮ್ಗಿರೋ ಸಮಸ್ಯೆ ಏನು ಅಂತ. ನೀವಿಬ್ರು ಇವತ್ ಯಾಕೋ ಒಂಥರ ಇದೀರಲ್ಲ. ಫ್ಯಾಕ್ಟ್ರಿಯಿಂದ ಬಂದಾಗಿಂದ ಆಕಾಶ್ ಮತ್ತೆ ಸೋನುಗೆ ಹೇಳಕ್ ಇಷ್ಟ ಇಲ್ಲ ಅಂದ್ರೂ ಅನಿವಾರ್ಯತೆಯಿಂದ ಅವರ ಹೆಂಡತಿಯರಿಗೆ ಹೇಳ್ಬೇಕಾಗತ್ತೆ. ಮತ್ತೆ ಅವರು ಹೆಂಡತಿಯರಿಗೆ ಎಲ್ಲ ವಿಷಯ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೆ ಇಬ್ರು ಹೆಂಡತಿಯರು ಕೂಡ ಬೇಜಾರಾಗ್ಬಿಡ್ತಾರೆ. ಆಮೇಲೆ ಸ್ವಲ್ಪ ದಿನಗಳ ನಂತರ ಆ ಫ್ಯಾಕ್ಟ್ರಿ ನಿಜವಾಗ್ಲೂ ಬಂದ್ ಆಗ್ಬಿಡತ್ತೆ. ಈಗ ನಾವೇನ್ ಮಾಡೋದು? ನಿಮ್ದಂತೂ ಕೆಲ್ಸ ಕೂಡ ಹೋಯ್ತಲ್ಲ, ನಿಧಾನವಾಗಿ ರೇಷನ್ ಎಲ್ಲ ಖಾಲಿ ಆಗ್ತಿದೆ. ಹಾ, ಕೆಲ್ಸನೇ ಹುಡುಕ್ತಿದ್ದೀನಿ. ಆದ್ರೆ ಏನ್ ಮಾಡೋದು, ಯಾವ ಕೆಲ್ಸನೂ ಸಿಗ್ತಾನೆ ಇಲ್ಲ. ನಿಮ್ಗೆ ಯಾವ್ದೇ ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ಮನೆ ಹೇಗ್ ನಡೆಯೋದು? ಸುಮನ್, ಹೊಟ್ಟೆ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ಕೊಡ್ತೀಯಾ? ತಿನ್ನೋದಕ್ಕೆ ಏನೂ ಇಲ್ಲ, ಬರೀ ನಾಲ್ಕೇ ನಾಲ್ಕು ಪಾನಿಪುರಿ ಇಟ್ಟಿದ್ದೀನಿ ಮತ್ತೆ ಸ್ವಲ್ಪ ಪಾನಿ. ಸರಿ, ಅದನ್ನೇ ಹೋಗಿ ತಕೊಂಡು ಬಾ. ಎರಡು ನಾನ್ ತಿಂತೀನಿ, ಎರಡು ನೀನ್ ತಿನ್ನು. ನಾಳೆದ ಬಗ್ಗೆ ನಾಳೆ ಯೋಚನೆ ಮಾಡುವ. ಸೋನು ಮತ್ತೆ ಸುಮನ್ ಇಬ್ರು ಕೂತ್ಕೊಂಡು ಪಾನಿಪುರಿ ತಿಂತಾರೆ ಮತ್ತೆ ನಾಳಿನ ಬಗ್ಗೆ ಯೋಚಿಸ್ತಿರ್ತಾರೆ. ಆಗ ಸುಮನ್ ಎದ್ ನಿಂತ್ಕೋತಾಳೆ. ಏನಾಯ್ತು, ನೀನು ಪಾನಿಪುರಿ ತಿನ್ನುವಾಗ ಯಾಕೆ ನಿಂತ್ಕೊಂಡೆ? ನಿಮಗ್ ಸರಿ ಅನ್ಸಿದ್ರೆ, ನನ್ ಮನ್ಸಲ್ಲೊಂದ್ ವಿಷಯ ಬಂದಿದೆ. ಏನ್ ವಿಷಯ? ನಿಮ್ಗೆಲ್ಲ ಅನ್ಸುತ್ತಲ್ಲ ನಾನ್ ಪಾನಿಪುರಿ ಚೆನ್ನಾಗ್ ಮಾಡ್ತೀನಿ ಅಂತ. ನಾನ್ ಯಾಕೆ ಪಾನಿಪುರಿ ಮಾಡಿ ಮಾರ್ಕೆಟ್ ಅಲ್ಲಿ ಮಾರಬಾರ್ದು? ನೀನು ಹೇಳೋ ಐಡಿಯಾ ಚೆನ್ನಾಗಿದೆ. ನೀನು ಮಾಡೋ ಪಾನಿಪುರಿ ಚೆನ್ನಾಗಿದೆ, ಅದು ಖಂಡಿತ ಸೇಲ್ ಆಗುತ್ತೆ. ಆದ್ರೆ ಹಣಕ್ಕೇನ್ ಮಾಡೋದು? ನೀವ್ ಯಾಕೆ ಯೋಚನೆ ಮಾಡ್ತೀರಾ? ನೀವ್ ನನ್ಗೆ ಕಿವಿಗೆ ಓಲೆ ಮಾಡಿಸಿದ್ರಲ್ಲ, ಅದು ಉಪಯೋಗಕ್ ಬರತ್ತೆ. ಇಲ್ಲ ಇಲ್ಲ, ನಿನ್ನ ಚಿನ್ನಗಳನ್ನ ಮಾರ್ಲಿಕ್ಕಾಗಲ್ಲ. ಕಷ್ಟದ ಸಮಯದಲ್ಲಿ ತಾನೆ ಒಡವೆ ಉಪಯೋಗ ಆಗೋದು. ನಮ್ಗೆ ತಿನ್ನಕ್ಕೆ ಊಟನೇ ಇಲ್ದೆ ಇರೋವಾಗ ಈ ಓಲೆ ಇಟ್ಕೊಂಡ್ ನಾನೇನ್ ಮಾಡ್ಲಿ? ಸುಮನ್ ಮತ್ತೆ ಸೋನು ಒಡವೆನ ಮಾರಿ ಗೋಲ್ಗಪ್ಪ ಮಾಡೋ ಸಾಮಾನೆಲ್ಲ ತಗೊಂಡ್ ಬರ್ತಾರೆ, ಮತ್ತೆ ಸುಮನ್ ಅವಳು ಕೈಯಾರ ಪಾನಿಪುರಿ ಮಾಡಿ ರೆಡಿ ಮಾಡ್ತಾಳೆ. ಸೋನು ಮತ್ತೆ ಸುಮನ್ ಆ ಪಾನಿಪುರಿನ ಮಾರ್ಕೆಟ್ ಅಲ್ಲಿ ಮಾರಕ್ಕೆ ರೆಡಿ ಮಾಡ್ತಾರೆ. ಪಾನಿಪುರಿ ಪಾನಿಪುರಿ ಸಿಹಿ ಉಪ್ಪು ಖಾರ ಪಾನಿಪುರಿ, ಪಾನಿಪುರಿ ಪಾನಿಪುರಿ ಸಿಹಿ ಉಪ್ಪು ಖಾರ ಪಾನಿಪುರಿ. ಒಂದ್ಸಲ ಬಂದು ತಿಂದು ನೋಡಿ ಅಣ್ಣ, ತಿಂದ್ರೆ ಪುನಃ ಪುನಃ ಬರ್ತೀರಾ. ಪಾನಿಪುರಿ ಪಾನಿಪುರಿ. ಮಾರ್ಕೆಟ್ ಅಲ್ಲಿ ಬಹಳಷ್ಟು ಪಾನಿಪುರಿ ಅಂಗಡಿಗಳಿದ್ದರಿಂದ ಯಾರೂ ಅವ್ರ ಹತ್ರ ಪಾನಿಪುರಿ ತಿನ್ನಕ್ ಬರ್ಲಿಲ್ಲ. ಅದಕ್ಕೋಸ್ಕರನೇ ಮೂರ್ ದಿನ ಅವ್ರ ಪಾನಿಪುರಿ ತಗೊಳಕ್ಕೆ ಯಾರು ಬರ್ಲಿಲ್ಲ. ಅರೆ, ಈ ಮಾರ್ಕೆಟ್ ಅಲ್ಲಿ ಸುಮಾರು ಪಾನಿಪುರಿ ಅಂಗಡಿಗಳಿದೆ,
ಆದ್ರಿಂದ ನಮ್ಮ ಪಾನಿಪುರಿಗಳು ಸೇಲ್ ಆಗ್ತಾ ಇಲ್ಲ ಇದೇ ತರ ಇನ್ನು ಮುಂದೆ ನಡೆದ್ರೆ ನಮ್ಮ ವ್ಯಾಪಾರ ನಮ್ಮ ಕೈಯನ್ನ ಬಿಟ್ಟು ಹೋಗ್ಬಿಡುತ್ತೆ ಅಮ್ಮ ನಾನು ಎಷ್ಟು ಪ್ರೀತಿಯಿಂದ ಪಾನಿಪುರಿ ಮಾಡಿದ್ದೀನಿ ಆದ್ರೆ ಯಾರು ತಿನ್ನಕ್ಕೆ ಬರ್ತಿಲ್ವಲ್ಲ ಇದಂತೂ ಒಂಚೂರು ಸರಿಯಾಗ್ತಿಲ್ಲ ಈಗ ನಮ್ಮ ಮನೆ ಖರ್ಚು ಹೇಗೆ ನಡೆಯೋದು ಸೋನು ಮತ್ತೆ ಸುಮನ್ ಅಲ್ಲೇ ಬೇಜಾರಾಗಿ ಕೂತ್ ಬಿಡ್ತಾರೆ ಆಗ ಅವರ ಕಣ್ಣು ಅಂಗಡಿಯಿಂದ ಮುಂದೆ ಒಂದು ಬೋರ್ಡ್ ಮೇಲೆ ಬೀಳುತ್ತೆ ನೋಡ್ರಿ ಇಲ್ಲಿ ನೋಡಿ ಆ ಬೋರ್ಡ್ ಮೇಲೆ ಏನ್ ಬರೆದಿದ್ದಾರೆ ಅಂತ ಏನ್ ಬರೆದಿದೆ ಅಂಗಡಿಯವರದು ಸ್ಕೀಮ್ ಬರೆದಿದೆ ನಾವು ಕೂಡ ನಮ್ಮ ಪಾನಿಪುರಿ ಅಂಗಡಿಲಿ ಯಾವುದಾದ್ರೂ ಸ್ಕೀಮ್ ಶುರು ಮಾಡಿದ್ರೆ ನಮ್ದು ಪಾನಿಪುರಿ ಚೆನ್ನಾಗಿ ವ್ಯಾಪಾರ ಆಗುತ್ತೇನೋ ಗ್ರಾಹಕರಿಗೆ ನಮ್ಮ ಪಾನಿಪುರಿ ರುಚಿ ಗೊತ್ತಾಗ್ಲೇ ಇಲ್ಲ ಅಂದ್ರೆ ಅವರೆಲ್ಲ ಹೇಗೆ ಬರ್ತಾರೆ ನನಗೇನು ಅರ್ಥ ಆಗ್ತಾ ಇಲ್ಲ ಸುಮನ್ ಸೋನುಗೆ ಎಲ್ಲ ವಿಷಯ ಹೇಳ್ತಾಳೆ ಮತ್ತೆ ಸೋನು ಎಲ್ಲಿಂದನೋ ಇನ್ನೂ ಸ್ವಲ್ಪ ಸಾಮಾನು ತಗೊಂಡ್ಬಂದು ಸುಮನ್ ಕೊಡ್ತಾನೆ ಸುಮನ್ ಒಂದು ಪಾನಿಪುರಿಗೆ ಒಂದು ಬಾಹುಬಲಿ ಆಕಾರನ ಕೊಡ್ತಾಳೆ ಅರೆ ನಿಜವಾಗ್ಲೂ ಬಾಹುಬಲಿ ತರನೇ ನೀನು ಪಾನಿಪುರಿ ಮಾಡಿದ್ಯಾ ಈ ಪಾನಿಪುರಿನ ನೋಡಿದ್ರೆ ಖಂಡಿತ ಜನರು ನಮ್ಮ ಅಂಗಡಿ ಓಡಿ ಬಂದು ಬಿಡ್ತಾರೆ ಈ ಬಾಹುಬಲಿ ಪಾನಿಪುರಿ ಜೊತೆಗೆ ನಾನೊಂದು ಷರತ್ತಿಟ್ಟಿದ್ದೀನಿ ಈ ಬಾಹುಬಲಿ ಪಾನಿಪುರಿನ ಯಾರು ತಿಂತಾರೋ ಅವ್ರಿಗೆ 100 ರೂಪಾಯಿ ಪ್ರೈಸ್ ಕೊಡ್ತೀನಿ ಸೋನು ಈ ಷರತ್ತಿನ ವಿಷಯನ ಎಲ್ರಿಗೂ ಕೂಗಿ ಕೂಗಿ ಹೇಳ್ತಾನೆ ಅದಕ್ಕೋಸ್ಕರ ಅವನ ಬಾಹುಬಲಿ ಪಾನಿಪುರಿನ ನೋಡಕ್ಕೆ ಜನ ಗುಂಪು ಸೇರ್ತಾರೆ ಕೇಳ್ರಪ್ಪೋ ಕೇಳಿ ಯಾರು ಈ ಬಾಹುಬಲಿ ಪಾನಿಪುರಿನ ತಿಂತಾರೋ ಅವರಿಗೆ 100 ರೂಪಾಯಿ ಬಹುಮಾನವಾಗಿ ಕೊಡ್ತೀನಿ ಈ ಸ್ಪರ್ಧೆಯಲ್ಲಿ ಯಾರಾದರೂ ಭಾಗವಹಿಸಬೇಕಂತಿದ್ರೆ ಅವ್ರು ಈ ಕಡೆ ಬನ್ನಿ ಯಾರು ಈ ಬಾಹುಬಲಿ ಪಾನಿಪುರಿನ ತಿಂತಾರೋ ಅವ್ರು ನಿಜವಾಗ್ಲೂ ಬಾಹುಬಲಿಯಾಗಿ ಆಗ್ಬಿಡ್ತಾರೆ ಸೋನು ಈ ರೀತಿ ಹೇಳಿದ ಮೇಲೆ ಜನ ಗುಂಪು ಸೇರ್ತಾರೆ ಮತ್ತೆ ಇಬ್ರು ಸ್ಪರ್ಧಿಗಳು ಈ ಗೋಲ್ಗಪ್ಪನ ತಿನ್ನಕ್ಕೆ ಬರ್ತಾರೆ ಮತ್ತವರು ಸೋತೋಗ್ತಾರೆ ಮತ್ತೆ ಅದಾದ ಮೇಲೆ ಈ ಬಾಹುಬಲಿ ಗೋಲ್ಗಪ್ಪ ತಿನ್ನೋದಕ್ಕೆ ಇನ್ನೂ ಅನೇಕ ಜನರು ಅಲ್ಲಿಗೆ ಬರ್ತಾರೆ ಅರೆ ಅಣ್ಣ ನೀವು ಮಾರುವ ಈ ಬಾಹುಬಲಿ ಪಾನಿಪುರಿ ತುಂಬಾ ರುಚಿಯಾಗಿದೆ ನಾನು ಈ ಸ್ಪರ್ಧೆಯಲ್ಲಿ ಏನು ಗೆದ್ದಿಲ್ಲ ಆದ್ರೆ ಈ ಪಾನಿಪುರಿ ರುಚಿ ಇದೆ ಅಲ್ಲ ಅದು ತುಂಬಾ ಚೆನ್ನಾಗಿದೆ ಅರೆ ಇಷ್ಟು ದಿನ ಸಾಧಾರಣವಾದ ಪಾನಿಪುರಿನ ತಿಂದು ತಿಂದು ಬೋರ್ ಆಗ್ಬಿಟ್ಟಿದೆ ಆದ್ರೆ ನಿಮ್ಮ ಅಂಗಡಿಗೆ ಬಂದು ಈ ಬಾಹುಬಲಿ ಪಾನಿಪುರಿನ ನೋಡಿದ್ರೆ ಸಾಕು ಬಾಯಿಲಾಗಿನೇ ನೀರು ಸುರಿಯುತ್ತಪ್ಪ ಅರೆ ಅಣ್ಣ ಮೊದಲು ತಿಂದು ನೋಡಿ ಈ ಮಾರ್ಕೆಟಲ್ಲಿ ರುಚಿಯಾದ ಪಾನಿಪುರಿ ಇದೆ ಒಂದು ಸಲ ಬಂದು ತಿಂದ್ರಿ ಅಂದ್ರೆ ಪುನಃ ಪುನಃ ಬಂದು ತಿಂತೀರಾ ಅರೆ ಏನಣ್ಣ ನಿಜವಾಗ್ಲೂ ಈ ಪಾನಿಪುರಿ ತುಂಬಾ ಚೆನ್ನಾಗಿರುತ್ತಾ ಅರೆ ನನ್ನ ಮೇಲೆ ನಂಬಿಕೆ ಇಲ್ಲಂದ್ರೆ ಮೊದಲು ನೀವು ಇದನ್ನ ತಕೊಂಡು ತಿಂದು ನೋಡಿ ಒಂದು ವೇಳೆ ಗೆದ್ರಿ ಅಂದ್ರೆ ನಿಮಗೆ 100 ರೂಪಾಯಿ ಸಿಗುತ್ತಲ್ವಾ ಆಗ ಗುಂಪಲ್ಲಿ ಎಲ್ರು ಬಾಹುಬಲಿ ಪಾನಿಪುರಿ ಬಗ್ಗೆ ಮಾತಾಡ್ತಾರೆ ಮತ್ತೆ ಆ ಮಾರ್ಕೆಟ್ ಅಲ್ಲಿರೋ ಎಲ್ಲ ಜನನು ಸುಮನ್ ಮಾಡಿದಂತ ಬಾಹುಬಲಿ ಗೋಲ್ಗಪ್ಪ ತಿನ್ನೋದಕ್ಕೆ ಬರ್ತಾರೆ ಅವ್ರ ಅಂಗಡಿ ಈಗ ಬಾಹುಬಲಿ ಪಾನಿಪುರಿ ಅಂಗಡಿ ಅನ್ನೋ ಹೆಸರಲ್ಲಿ ಫೇಮಸ್ ಆಯ್ತು ಅದೇ ಮಾರ್ಕೆಟ್ ಅಲ್ಲಿ ಒಬ್ನು ನತ್ತು ಪಹಲ್ವಾನ್ ಅನ್ನೋನು ವಾಸ ಆಗಿದ್ದ ಅವನು ಎಲ್ಲ ಕಡೆ ಗೋಲ್ಗಪ್ಪನ ಫ್ರೀಯಾಗಿ ತಿನ್ಬಿಡ್ತಿದ್ದ ಮತ್ತೆ ಸುಮನ್ ಅವ್ರ ಅಂಗಡಿಗೂ ಗೋಲ್ಗಪ್ಪ ತಿನ್ನೋದಕ್ಕೆ ಬಂದ ಅರೆ ಇಲ್ಲಿ ನೋಡು ಹೊಸದಾಗಿ ಅಂಗಡಿನ ಮಡಗಿದ್ಯಾ ಅಲ್ವಾ ಮೊದಲು 5 ಪ್ಲೇಟ್ ಪಾನಿಪುರಿನ ಮಾಡಿಕೊಡಪ್ಪ ನಾನು ಪಾನಿಪುರಿನ ಮಾಡಿಕೊಡ್ತೀನಿ ಆದ್ರೆ ಈ ಬಾಹುಬಲಿ ಪಾನಿಪುರಿನ ತಿಂದ್ಬಿಟ್ಟು ಆಮೇಲೆ ಹೇಳಿ ಒಂದು ವೇಳೆ ಆ ಬಾಹುಬಲಿ ಪಾನಿಪುರಿನ ನೀವು ತಿಂದ್ರೆ ಅಂದ್ರೆ ವರ್ಷ ಇಡೀ ನಿಮಗೆ ಉಚಿತವಾಗಿ ಪಾನಿಪುರಿನ ಕೊಡ್ತೀನಿ ಅರೆ ಇಷ್ಟು ಚಿಕ್ಕ ವಿಷಯ ತಾನೇ ಸರಿ ಸರಿ ಒಂದು ಕೆಲಸ ಮಾಡು ಈ ಸ್ಪರ್ಧೆಯಲ್ಲಿ ನನ್ನ ಒಂದು ಹೊಸದಾಗಿ ಸೇರಿಸ್ಕೋ ಒಂದಲ್ಲ ನಾನು 5 ಬಾಹುಬಲಿ ಪಾನಿಪುರಿನ ತಿಂತೀನಿ ತಕೊಂಡು ಬಾ ತಕೊಂಡು ಬಾ 5 ಪಾನಿಪುರಿ ಒಂದು ವೇಳೆ ನಿಮ್ಮಿಂದ ಆ ಪಾನಿಪುರಿನ ತಿನ್ಲಿಕ್ಕಾಗಿಲ್ಲ ಅಂದ್ರೆ ನೀವು ಫ್ರೀಯಾಗಿ ಪಾನಿಪುರಿ ತಕೊಂಡು ತಿನ್ನೋದನ್ನ ಬಿಟ್ಬಿಡ್ಬೇಕು ಇದನ್ನ ನಾನು ಒಪ್ಕೊಳ್ತೀನಿ ನತ್ತು ಪಹಲ್ವಾನ್ ಮುಂದ್ಗಡೆ 5 ಬಾಹುಬಲಿ ಪಾನಿಪುರಿನ ಇಡ್ತಾರೆ ಮತ್ತೆ ನತ್ತು ಪಹಲ್ವಾನ್ ಬಾಹುಬಲಿ ಪಾನಿಪುರಿನ ತಿನ್ನಕ್ಕೆ ಟ್ರೈ ಮಾಡ್ತಾನೆ ಆದ್ರೆ ಅದು ಅವನ ಕೈಯಲ್ಲಿ ಆಗದಿಲ್ಲ ಮತ್ತೆ ಅವನ ಷರತ್ತಿನ ಪ್ರಕಾರ ಫ್ರೀಯಾಗಿ ಪಾನಿಪುರಿ ತಿನ್ನೋದನ್ನ ಬಿಟ್ಬಿಡ್ತಾನೆ ಎಲ್ರು ಸೋನುಗೆ ಬಹಳ ಧನ್ಯವಾದಗಳನ್ನ ಹೇಳ್ತಾರೆ ಮತ್ತೆ ಅವಳ ಐಡಿಯಾನ ಹೊಗಳ್ತಾರೆ